ಹೊನ್ನಾಳಿ ತಮ್ಮ ಇದು ಮೆಣಸಿನ್ಕಾಯಿ, ಇದು ಈರುಳ್ಳಿ, ಇದು ಒಣಕೊಬ್ಬರಿ, ಇದು ಬೆಳ್ಳುಳ್ಳಿ, ಇಷ್ಟು ಅಕ್ಕಿ, ಇದು ಜೀರಿಗೆ, ಇದು ಸಾಸಿವೆ, ಇದು ಹವೇಜ್ ಎಲ್ಲ ಕೊತ್ತಂಬರಿ ಕಾಳು. ಕೊತ್ತಂಬರಿ ಕಾಳು ಏನು ಮಾಡ್ತಿದ್ದೀರಿ ಇವತ್ತು? ಇದು ಬೇಳೆ ಸಾಂಬಾರು ಹೊನ್ನಾಳಿದ್ದು. ಹೊನ್ನಾಳಿದ್ದು ಊರ್ಕ ಹೋಗಿಲ್ಲ, ಇದನ್ನು ಊರ್ಕೋಬೇಕು. ಇದು ಮೂವರಿಗೆ ಆಗುವಂತ ಸಾರು. ಎರಡೊತ್ತಿಗೆ ಸಿಂಪಲ್ ಆಗಿ ತಿನ್ನೋರಿಗೆ, ಜಬರ್ದಸ್ತ್ ಆಗಿ ತಿನ್ನೋರಿಗೆ ಇದು ಒಂದೊತ್ತಿಗೆ ಆಗುತ್ತೆ. ಇನ್ನೊಂದು ಮೆಣಸಿನ ಹಾಕಿದ್ರೆ ಸ್ವಲ್ಪ ಜಾಸ್ತಿ ಆಗುತ್ತೆ. ಮೂರು ಮುಳಂಗೆ ಮುಳುಗಾಯಿ, ಮುಳುಗಾಯಿ ಮೂರು ಮುಳುಗಾಯಿ ಅದನ್ನು ಕಟ್ ಮಾಡಿಕೊಂಡು ಉದ್ದಕ್ಕೆ ಉದ್ದಕ್ಕೆ ಸಾಂಬಾರಿಗೆ ಮುಳುಗಾಯಿ ಸಾಂಬಾರೆಲ್ಲ ಮಾಡಬೇಕಾಗಿರೋದು ಮೂರು ಮುಳುಗಾಯಿ ಅದನ್ನು ಉಳುಕು ಗಿಡಕ್ಕೆ ನೋಡಿಕೊಂಡು ಅದನ್ನು ಹಾಕೋಬೇಕು. ಕಟ್ ಮಾಡಿಕೊಂಡು ಉದ್ದ ಉದ್ದ ಹಾಕೋಬೇಕು. ಆಲೂಗಡ್ಡೆ ಹಾಕೋಬೋದು ಸ್ಮಾಲ್ ಆಗಿ, ಆಲೂಗಡ್ಡೆ ನಿಮಗೆ ಎಷ್ಟು ಬೇಕಷ್ಟು ಆಲೂಗಡ್ಡೆ ಹಾಕೋಬೋದು. ಒಂದೊಂದೇ ಹಾಕಿದ್ದಾರೆ, ಚಿಕ್ಕದೊಂದು ಆಲೂಗಡ್ಡೆ ಹಾಕಿದ್ದಾರೆ ಉದ್ದ ಉದ್ದ. ಇದು ಬೇಳೆ ಮತ್ತು ಟೊಮೆಟೊ, ಎಷ್ಟು ಟೊಮೆಟೊ ಹಾಕಿದ್ದೀರ? ಒಂದೇ ಒಂದು ಒಂದು ಬೇಳೆ ಎಷ್ಟು ಹಾಕಿದ್ದೀರ? ಹಾಂ, ಇದನ್ನು ಬೇಯಿಸ್ಕೋಬೇಕು. ಎಷ್ಟು ಸಿಟ್ಟು ಹೊಡಿಬೇಕು? ಎರಡು ಸಿಟ್ಟಿ. ಮತ್ತು ನೀರು ಹಾಕಿದ್ದೀರಲ್ಲ ಸ್ವಲ್ಪ, ಎಷ್ಟು ಎಷ್ಟು ಲೋಟ ನೀರು? ಒಂದು ಗ್ಲಾಸ್ ನೀರು. ದೊಡ್ಡ ಗ್ಲಾಸಾ ಚಿಕ್ಕ ಗ್ಲಾಸಾ? ದೊಡ್ಡ ಗ್ಲಾಸ್. ದೊಡ್ಡ ಗ್ಲಾಸಲ್ಲಿ ಇದು ಮುಳುಗಾಯನ ಹಾಕಿ ಬೇಯಿಸ್ಕೋಬೇಕು. ಮುಳುಗಾಯಿ ಆಲೂಗಡ್ಡೆ ಹಾಕಿದ್ದಾರೆ, ಒಂದು ಸ್ಮಾಲ್ ಆಲೂಗಡ್ಡೆ ಮತ್ತು ಒಂದು ಮೂರು ಸ್ಮಾಲ್ ರೀತಿಯಲ್ಲಿ ಮುಳುಗಾಯಿ ಹಾಕಿದ್ದಾರೆ ನಾರ್ಮಲ್. ಮತ್ತು ಕರಿಬೇವು ಸ್ವಲ್ಪ ಸ್ವಲ್ಪ ಅರಿಶಿನ, ಅರಿಶಿನ ಮತ್ತು ಸ್ವಲ್ಪ ಉಪ್ಪು ರುಚಿಗೆ ತಕ್ಕಂಗೆ ಉಪ್ಪು. ಬೆಲ್ಲ ಇಲ್ಲಿ ಬೆಲ್ಲ ಬೆಲ್ಲ ಸ್ಮಾಲ್ ಬೆಲ್ಲ ಒಂದೇ ಒಂದು ಸಿಟಿ ಆಗಬೇಕು ಕುಕ್ಕರ್.